ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ರಿವೀಲ್ ರಿಯಾಲಿಟಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ಇದರಿಂದ ನಿಮಗೆ ನಾನು ಮುಂದೆ ಯಾವುದೇ ಹೊಸ ವೀಡಿಯೋಗಳು ಹಾಕಿದ್ರೆ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ. ಇವತ್ತು ನಾನು ನಿಮಗೆ ಪಂಚಲೋಹದ ಜ್ಯುವೆಲರೀಸ್ಗಳನ್ನು ತಗೊಂಡು ಬಂದಿದ್ದೀನಿ. ಅದರಲ್ಲಿ ವಾಲೆಗಳನ್ನು ಮತ್ತು ಜುಮ್ಕಿಯನ್ನು ತಗೊಂಡು ಬಂದಿದ್ದೀನಿ. ಈಗ ವಿಡಿಯೋಗೋಸ್ಕರ ನಾನು ಒಂದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಲಿಮಿಟೆಡ್ ಸ್ಟಾಕ್ಸ್ ಇದೆ. ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ವಾಟ್ಸಪ್ಗೆ ಸ್ನ್ಯಾಪ್ಶಾಟ್ ತೊಗೊಂಡು ಕಳಿಸಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಎಲ್ಲ ಗೂಗಲ್ ಪೇ ಮತ್ತು ಫೋನ್ಪೇ ಮಾಡಿದ್ರೆ ಕಳಿಸ್ಕೊಡ್ತೀವಿ. ಈಗ ವಿಡಿಯೋಗೆ ಹೋಗೋಣ ವೀಕ್ಷಕರೇ, ಬನ್ನಿ. ಈಗ ಮೊದಲನೇದಾಗಿ ಇದು ನೋಡಿ, ಪಂಚಲೋಹದ ಒಂದು ವಾಲೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಈ ವಾಲೆ ಬಂದುಬಿಟ್ಟು ಚಿನ್ನದ ವಾಲೆಗೆ ಯೂಸ್ ಮಾಡೋ ಸ್ಟೋನ್ಸ್ಗಳನ್ನು ಯೂಸ್ ಮಾಡಿದ್ದಾರೆ. ಫೈನ್ ಕ್ವಾಲಿಟಿ ವಾಲೆ ಆಗಿದ್ದು ಮತ್ತು ಇದು ಓಪನ್ ಸೆಟ್ ಅಲ್ಲ, ಕ್ಲೋಸ್ಡ್ ಸೆಟ್ಟು. ಮತ್ತು ಇದ್ರ ತಿರ್ಪ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗಟ್ಟಿ ಇದೆ ಮತ್ತು ಇದು ಬಾಳಿಕೆ ಕೂಡ ಬರುತ್ತೆ. ನಾನು ಪಂಚಲೋಹದ ಜ್ಯುವೆಲರೀಸ್ನ ಯಾಕೆ ಸಜೆಸ್ಟ್ ಮಾಡ್ತೀನಿ ಅಂದರೆ, ಯೂಶಲಿ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ಗಳನ್ನ ನಾವು ಹಾಕ್ಕೊಂಡ್ರೆ ನಮಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಕ್ತಿದ್ದಂಗೆ ಇಚ್ಚಿಂಗು, ಇರಿಟೇಷನ್ಸು ಎಲ್ಲ ಆಗೋಕ್ಕೆ ಶುರು ಆಗುತ್ತೆ. ಮತ್ತು ಒಬ್ಬೊಬ್ಬರಿಗೆ ಅಲರ್ಜಿ ಕೂಡ ಆಗುತ್ತೆ. ಅದೇ ನೀವು ಈ ಪಂಚಲೋಹದ ಜ್ಯುವೆಲರೀಸ್ನ ನೀವು ಹಾಕ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಮತ್ತು ಇದು ಲೈಫು ಕೂಡ ಬರುತ್ತೆ. ಈ ವಾಲೆ ಬಂದುಬಿಟ್ಟು ನಿಮಗೆ 450 ರುಪೀಸು ವಿತ್ ಶಿಪ್ಪಿಂಗ್, ಫ್ರೀ ಶಿಪ್ಪಿಂಗ್ ವೀಕ್ಷಕರೇ. ಇವಾಗಲೇ ಬೇಗ ಸ್ನ್ಯಾಪ್ಶಾಟ್ ತೊಗೊಂಡು ಕಳಿಸಿ. ನೀವು ಇದು ಫೋಟೋ ವಿತ್ ರೇಟ್ ಸ್ನ್ಯಾಪ್ಶಾಟ್ ತೊಗೊಂಡು ಕಳಿಸೋದು ಮಾತ್ರ ಮರಿಬೇಡಿ. ಇದಾದಮೇಲೆ ನೆಕ್ಸ್ಟು ವಾಲೆ ಜುಮ್ಕಿನ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ ನಾನು ನೋಡಿ. ಮತ್ತು ಇದು ಡಿಟ್ಯಾಚಬಲ್ ಜುಮ್ಕಿ. ಇದು ಕೂಡ ಡಿಟ್ಯಾಚಬಲ್ಲೇ. ನಾನು ಎಲ್ಲವುದು ಬಿಚ್ಚಿ ತೋರ್ಸೋಕ್ಕಾಗೋದಿಲ್ಲ ಅಲ್ಲ, ಅದಕ್ಕೆ ಈ ಜುಮ್ಕಿ ಮಾತ್ರ ನಾನು ಬಿಚ್ಚಿ ಇಟ್ಟಿದ್ದೀನಿ ಸಪ್ರೇಟಾಗಿ. ಇದೇ ಥರ ನೀವು ಅದನ್ನು ಕೂಡ ಬಿಚ್ಚಬೋದು ನೋಡಿ. ಈ ವಾಲೆ ಜುಮ್ಕಿ ನಿಮಗೆ ಹಬ್ಬಗಳಲ್ಲೆಲ್ಲ ಜುಮ್ಕಿ ಹಾಕ್ಕೋಬೋದು. ಇದು ಲೈಟ್ ವೆಯ್ಟ್ ಇದೆ, ಡೈಲಿ ಹಾಕ್ಕೊಂಡ್ರು ನಡೆಯುತ್ತೆ. ಆಫೀಸ್ಗಳಿಗೆ ಹೋಗೋರು ಮತ್ತು ಪುಟ್ಟ ಮಕ್ಕಳಿರೋರು ವಾಲೆ ಜುಮ್ಕಿ ಹಾಕಿ ಲಂಗ ರೇಷ್ಮೆ ಲಂಗ ಹಾಕಿ ಹೋಗ್ತಾಯಿದ್ರೆ ಚಿನ್ನದೇ ಏನು ಅಂತ ಅಂದ್ಕೋಬೇಕು. ಆ ಥರ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಮತ್ತು ಡಿಸೈನ್ ನೋಡಿ, ಇದೆಲ್ಲ ಇಮಿಟೇಷನ್ ಜ್ಯುವೆಲರೀಸ್ ಅಂದರೆ ಚಿನ್ನದ ಒಡವೆಗಳನ್ನು ಇಮಿಟೇಟ್ ಮಾಡಿ ಪಂಚಲೋಹದಲ್ಲಿ ಮಾಡಿಸಿದ್ದೀವಿ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿದೆ. ಕಲ್ಲು ಕ್ವಾಲಿಟಿ ಇರ್ಬೋದು, ಫಿನಿಶಿಂಗ್ ಇರ್ಬೋದು. ನೋಡಿ ಚಿನ್ನದ ವಾಲೆ ಹೇಗೆ ಫಿನಿಶಿಂಗ್ ಇರುತ್ತೆ, ಇದು ಕೂಡ ಅಷ್ಟೇ ಫಿನಿಶಿಂಗ್ ಇದೆ. ತೀರ್ಪ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬಾಳಿಕೆ ಕೂಡ ಬರುತ್ತೆ. ಇದು ನೀವು ಆರ್ಟಿಫಿಷಿಯಲ್ ಜ್ಯುವೆಲರಿ ನಿಮಗೆ 6 ಮಂತ್ ವಾರಂಟಿ, 3 ಮಂತ್ಸ್ ವಾರಂಟಿ ಅಂತಾರೆ. ಇದು ನೀವು ವರ್ಷಗಟ್ಟಲೆ ಹಾಕ್ಕೊಂಡ್ರು ಎಲ್ಲೂ ಕಪ್ಪಗಾಗಲ್ಲ. ಇದೇ ಥರ ನೀಟಾಗಿರುತ್ತೆ. ನೀವು ಕೊಡೋ ದುಡ್ಡಿಗೆ ಇದು ವರ್ತಿಯಾಗಿರುತ್ತೆ. ಸೊ ಈ ವಾಲೆ ಜುಮ್ಕಿ ನಿಮಗೆ ಬೇಕು ಅಂದರೆ 500 ವಿತ್ ಫ್ರೀ ಶಿಪ್ಪಿಂಗ್ ವೀಕ್ಷಕರೇ. ಇವಾಗಲೇ ಸ್ನ್ಯಾಪ್ಶಾಟ್ ತೊಗೊಂಡು ಚಕ ಅಂತ ಕಳಿಸಿ, ನಾವು ಚಟ ಅಂತ ನಿಮಗೆ ಕಳಿಸ್ತಾ ಇರ್ತೀವಿ. ಮತ್ತು ಇವಾಗ ನೆಕ್ಸ್ಟು ಇದು ಬಂದುಬಿಟ್ಟು ಈ ಜುಮ್ಕಿ ಬಂದುಬಿಟ್ಟು ನಿಮಗೆ ಡಿಟ್ಯಾಚ್ ಇಲ್ಲ. ಇದು ಇದರಲ್ಲೇ ಜಾಯಿನ್ ಆಗಿಬಿಟ್ಟಿದೆ. ಇದು ನೀವು ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಎಷ್ಟು ದೊಡ್ಡದಾಗಿದೆ ನೋಡಿ ವಾಲೆ ಜುಮ್ಕಿ, ಮುತ್ತುಗಳಿಂದ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ. ಇದು ಕೂಡ ತಿರ್ಪ ಚೆನ್ನಾಗಿದೆ. ಒಳಗಡೆ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಆದರೆ ಇದು ನೀವು ರೆಗ್ಯುಲರ್ ಯೂಸು ಮಾಡ್ಬೋದು. ಆದರೆ ಹೆವಿ ಅನಿಸಿದ್ರೆ ನೀವು ಹಬ್ಬಗಳಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎತ್ನಿಕ್ ವೇರ್ ಅಂತಾರಲ್ಲ, ಫಂಕ್ಷನ್ಸ್ಗಳ ಟೈಮಲ್ಲಿ, ಆ ಟೈಮಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ನಿಮ್ಮ ಕಿವಿನೇ ನೋಡ್ತಾ ಇರ್ತಾರೆ ವೀಕ್ಷಕರೇ. ಇದು ಬಂದುಬಿಟ್ಟು ನಿಮಗೆ 500 ರುಪೀಸು ವಿತ್ ಫ್ರೀ ಶಿಪ್ಪಿಂಗ್ ವೀಕ್ಷಕರೇ. ಬರೀ 500 ರೂಪಾಯಿ ವೀಕ್ಷಕರೇ. ನೀವು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ಗೆ 1000 ಕೊಟ್ಟು ತಗೊಂಡ್ರು ಅವರು 6 ಮಂತ್ ವಾರಂಟಿ ಅಂತಾರೆ. ಇದು ನೀವು ವರ್ಷ ಹಾಕ್ಕೊಂಡ್ರು ಏನೂ ಆಗೋದಿಲ್ಲ. ನೀವು ರೆಗ್ಯುಲರ್ ಯೂಸು ಕೂಡ ಮಾಡ್ಬೋದು. ಮತ್ತು ಇದು ಬಂದುಬಿಟ್ಟು ಇನ್ನೊಂದು ಸೆಟ್ಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಸ್ಟೋನ್ ಕ್ವಾಲಿಟಿ ನೋಡಿ ಎಷ್ಟು ಒರಿಜಿನಲ್ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ. ಮತ್ತು ಇದೆಲ್ಲ
ಚಿನ್ನದ ವಾಲೆ ಮತ್ತು ಇದು ಬರುತ್ತಲ್ಲ ಅದನ್ನೇ ಇಮಿಟೇಟ್ ಮಾಡಿದರೆ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಇದನ್ನು ಹಾಕ್ಕೊಂಡು ಹೋದರೆ ಚಿನ್ನದೇ ಅಂದ್ಕೊಂಡು ಬಿಡ್ತಾರೆ, ಯಾರೂ ಪಂಚಲೋಹದ್ದು ಅಂತ ಅಂದ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಯಾವುದು ಓಪನ್ ಸೆಟ್ ಅಲ್ಲ, ಎಲ್ಲ ಕ್ಲೋಸ್ಡ್ ಸೆಟ್ಗಳು, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದುಬಿಟ್ಟು ನಿಮಗೆ 550, ಬರೀ 550 ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ವೀಕ್ಷಕರೇ, ಜಸ್ಟ್ 550 ವಿತ್ ಫ್ರೀ ಶಿಪ್ಪಿಂಗು. ಈಗ ಮತ್ತೆ ನನ್ನ ವಾಟ್ಸಪ್ ನಂಬರ್ನ ತೋರಿಸ್ತಾ ಇದ್ದೀನಿ ನೋಡಿ, ದಯವಿಟ್ಟು ಆದಷ್ಟು ಬೇಗ ಎಲ್ಲ ಸ್ನ್ಯಾಪ್ಶಾಟ್ ತೊಗೊಂಡು ಕಳಿಸಿ. ನೀವು ಕಳಿಸೋದ್ರಿಂದ ನನಗೆ ಇನ್ನೂ ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳ ಮಾಡೋಕ್ಕೆ ಅನುಕೂಲ ಆಗುತ್ತೆ ವೀಕ್ಷಕರೇ. ಥ್ಯಾಂಕ್ ಯು ವೆರಿ ಮಚ್. ಬಾಯ್.